ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ಬ್ರೇಕಿಂಗ್ ನ್ಯೂಸ್. ವಿಜಯಪುರ ನಗರಾದ್ಯಂತ ಸುರಿಯುತ್ತಿರುವ ಮಳೆ ಆರ್ಭಟಕ್ಕೆ ವಿದ್ಯುತ್ ಕಡಿತವಾಗಿದೆ. ಮಳೆಯಿಂದಾಗಿ ವಾಹನ ಹಾಗೂ ಬೈಕ್ ಸವಾರರು ಪರದಾಡುತ್ತಿದ್ದಾರೆ. ನಗರದಲ್ಲಿ ಸತತ 1 ಗಂಟೆಯಿಂದ ಬಿಟ್ಟು ಬಿಡದೆ ಮಳೆ ಸುರಿಯುತ್ತಿದ್ದು, ಮಳೆರಾಯನ ಹೊಡೆತಕ್ಕೆ ಬೀದಿ ಬದಿಯ ವ್ಯಾಪಾರ ಮಾಡುತ್ತಿದ್ದ ವ್ಯಾಪಾರಸ್ಥರು ಹಾಗೂ ಸ್ಥಳೀಯರ ಜನಜೀವನ ಅಸ್ತವ್ಯಸ್ತವಾಗಿದೆ. ಮಳೆ ಹೊಡೆತಕ್ಕೆ ರೈತರಲ್ಲಿ ಬೆಳೆ ಹಾನಿ ಆತಂಕ ಸೃಷ್ಟಿಸಿದೆ. ಈ ದೀಪಾವಳಿಗೆ ಹೊಸ ಕಾರು, ಹೊಸ ಬೈಕು, ಗೋಲ್ಡ್ ವಾಚ್ ನಂತಹ ಬೇಕಾದಷ್ಟು ಗಿಫ್ಟ್ಗಳು ಪೂರ್ವಿಕಾದಲ್ಲಿ ನಿಮಗಾಗಿ ಕಾಯ್ತಾ ಇವೆ. ಪೂರ್ವಿಕಾದಲ್ಲಿ ಈ ದೀಪಾವಳಿಗೆ 5,000 ರೂಪಾಯಿ ಮೇಲೆ ಪರ್ಚೇಸ್ ಮಾಡಿ ಫೀಡ್ಬ್ಯಾಕ್ ಕಾಂಟೆಸ್ಟ್ ನಲ್ಲಿ ಭಾಗವಹಿಸಿ ಟಾಟಾ ಅಲ್ಟ್ರೋಸ್ ಕಾರ್, BMW ಬೈಕ್, AC, ಫ್ರಿಡ್ಜ್, ವಾಷಿಂಗ್ ಮಷಿನ್, ಲ್ಯಾಪ್ಟಾಪ್ ನಂತಹ ಬೇಕಾದಷ್ಟು ಗಿಫ್ಟ್ ಗಳನ್ನ ಗೆಲ್ಲಿರಿ. ಪೂರ್ವಿಕಾ ದೀಪಾವಳಿ, ನಮ್ಮ ಮನೆ ದೀಪಾವಳಿ. ನಿರಂತರ ಸುದ್ದಿಗೆ ಸಬ್ಸ್ಕ್ರೈಬ್ ಮಾಡಿ ಎಫ್ಎಂ ನ್ಯೂಸ್ ಕನ್ನಡ ಹಾಗೂ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ ಖಚಿತಪಡಿಸಿಕೊಳ್ಳಿ. ಧನ್ಯವಾದಗಳು.